ಶರಣು ಕರುಣಿಸುತ್ತಾಯೇ ಹೇ ಮಾತಾ ಕರುಣಿಸುತ್ತಾಯೇ ಹೇ ಮಾತಾ ಕರುಣಿಸು ಹೇ ಮಾತಾ ದೇವಿ ನಿನಗೆ ಶರಣು ಅಂಬಾ ದೇವಿ ನಿನಗೆ ಶರಣು ದೇವಿ ನಿನಗೆ ಶರಣು ಅಂಬಾ ದೇವಿ ನಿನಗೆ ಶರಣು ದುಷ್ಟರ ವಧಿಸಿದೆ ಸುಜನರ ಪೊರೆದೆ ದಾಸರ ದಾಸನ ಸಂರಕ್ಷಿಸಿದೆ ದುಷ್ಟರ ವಧಿಸಿದೆ ಸುಜನರ ಪೊರೆದೆ ದಾಸರ ದಾಸನ ಸಂರಕ್ಷಿಸಿದೆ ದುಷ್ಟರ ವಧಿಸಿದೆ ಸುಜನರ ಪೊರೆದೆ ದಾಸರ ದಾಸನ ದುಷ್ಟರ ವಧಿಸಿದೆ ಸುಜನರ ಪೊರೆದೆ ದಾಸರ ದಾಸನ ದೇವಿ ನಿನಗೆ ಶರಣು ಅಂಬಾ ದೇವಿ ನಿನಗೆ ಶರಣು ದೇವಿ ನಿನಗೆ ಶರಣು ಅಂಬಾ ದೇವಿ ನಿನಗೆ ಶರಣು त्रिभुवन पूजिते हे जगन्माते बहुतर तरहो करुणा माते त्रिभुवन पूजिते हे जगन्माते बहुतर तरहो करुणा माते पाहितु जगदम्बा
ಪ್ರಕಾರ ಇಂತಾದರೆ ಯಥಾಶಕ್ತಿ ಆ ಜಾತ್ರಾ ಮಹೋತ್ಸವ ತುಂಬತವಾದ ಯಥಾಶಕ್ತಿ ನಾವು ಪ್ರಕೃತಿನ ಆರಾಧನೆ ಮಾಡಿಕೊಂಡು ಆ ನಾಗದೇವರು ಈ ಪ್ರಕೃತಿಯಲ್ಲಿ ಶ್ರೇಷ್ಠ ಅಂತ ಆ ಪ್ರಕಾರ ಇಂತಾದರೆ ಯಥಾಶಕ್ತಿ ಆ ನಾಗದೇವರನ್ನು ಆಹ್ವಾನ ಮತ್ತು ಧ್ಯಾನ ಆಹ್ವಾನಾದಿ ಷೋಡಶೋಪಚಾರ ಕುಂಜ ಅವೇ ಪ್ರಕಾರ ಫಲಪಂಚಾಮೃತ ಪ್ರಸ್ಥಲ ಅಭಿಷೇಕ ಮಾತುವಂತರ ಕಾರಣ ಅದು ವಿಶೇಷವಾದ ತಂಬೆ ಸೇವೆ ಮಾತುವಂತರ ಕಾರಣ ಮಂತಿನ ಕಿಂಚಿತ ಸೇವೆ ನಾ ದೇವರೇ ಸಂತೋಷ ಸ್ವೀಕಾರ ಮತ್ತು ಏರೇರು ಭಾವ ಉದ್ದೇಶದಿಂದ ಒಂದು ಆ ಸೇವೆ ಮತ್ತು ಆ ಸೇವೆಯ ಪೂರ್ಣ ಫಲವನ್ನು ಅನುಗ್ರಹ ಮಾಡುವಂತೆ ಮಾತಾಡಿದ ಕ್ಷೇಮ ಲಾಭ ಕಣ್ಣು ಕೈಗಾರ ಸುಖ ಮಾಡ್ಕೊಂಡಂಥ ವ್ಯವಹಾರ ಉದ್ಯೋಗ ಒಂದು ಮಾತು ಬುಲಭಾಗ್ಯ ಮಾತು ಅನುಗ್ರಹ ಅಂತ ಮಾತಾಡಿದ್ರೆ ಉತ್ತರೋತ್ತರ ಅಭಿವೃದ್ಧಿ ಮಂತದ್ದು ನಮ್ಮ ದೇವರು ಆ ನಾಗದೇವರ ಅನುಗ್ರಹ ನೆನಪಾದ ಕೊರಡು ಬಂದು ಪ್ರಸನ್ನ ಕಾಲಡು ಮಾತರಿತು ಪ್ರಾರ್ಥನೆ ಮಾಡ್ತೀನಿ ಸರ್ಪಾಶನಾದಿ ತಾಪ್ಯೋ ಮಹಾ ಪ್ರಾರ್ಥಯಾಮಿ ಗೋವಿಂದ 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 ಅನಂತಾತ್ಮಿ ನಾಗರಾಜಾತ್ಮಿ ತನ್ನ ಸರ್ಪ ಪ್ರಚೋದಯಾತ್
ಇಂಗದೆ ಪಾಡುತ್ತ ರಂಗನಾಥನ ಗುಣ ಇಂಗದೆ ಪಾಡುತ್ತ ಸಿಂಗಾರ ನೋಡುತ್ತ ಕಂಗಳ ಆನಂದವೆಂಬ ಮಧುಕರ ಪ್ರತಿಯೆಂದು ಬಲು ಚೆಲ್ಲದು ಮಧುಕರ ಪ್ರತಿಯೆಂದು ಬಲು ಚೆಲ್ಲದು ಮಧುಕರ ಪ್ರತಿಯೆಂದು
ಸಮಾಜದಕ್ಕೂ ಊರದಕ್ಕೂ ಹೊರಮೂರದಕ್ಕೂ ಸಮಸ್ತ ಭಕ್ತ ವೃಂದದಕ್ಕೂ ಮಾತು ಸೇರಿಕೊಂಡು ಅನಾದಿ ಕಾಲಡು ಆರಾಧನೆ ಮಂತಿದ್ದನ ನಮ್ಮ ಚಿತ್ರಕೂಟ ಬಂದಿನ ಆ ನಾಗದೇವರ ಸನ್ನಿಧಾನ ಒಂದು ಪ್ರಕೃತಿ ರೂಪವಾದ ಆರಾಧನೆ ಮಂತಿದ್ದನ ಶಕ್ತಿಗೆ ದಾಯಕೊಂಡ ವಿಶೇಷವಾದ ನಮ್ಮ ನಾಗಾರಾಧನೆ ಬಂದಿದ್ದನ ನಮ್ಮ ಈ ಭೂಮಂಡಲ ಮಾತ ಆರೇ ಒಂಜಿ ಆರ್ನ ಆ ಹಿಡಿಟ್ಟು ಆರ್ದಿತ್ತು ಬತ್ತಿತ್ತನ ಒಂಜಿ ಶಾಸ್ತ್ರ ದಾಯಕೊಂಡ ಅವಳು ಪ್ರಾರ್ಥನೆ ಮಲ್ಪನೆಗನೇ ಬಂದ ಇಡೀ ಧರಣಿನ ಪಂಡ ಈ ಭೂಮಿನ ಮಾತ ಆರೇ ಆರ್ನ ಹಿಡಿಟ್ಟು ಅವೇನು ದಿರ್ತಿದ ಬತ್ತಿನ ಬಂದಿದ್ದನ ಶಾಸ್ತ್ರ ನಮ್ಮ ಈ ಪರಶುರಾಮ ಕ್ಷೇತ್ರವು ವಿಶೇಷವಾದ ನಾಗಾರಾಧನೆ ಬಂದಿದ್ದನ ದೈವಾರಾಧನೆ ಇಂದು ಮಾತ ನಮ್ಮ ಅನಾದಿ ಕಾಲದ ದೇವರು ಕೊಟ್ಟಿದ್ದ ಇಂಕ ಪ್ರಕೃತವಾಂಚಿತನ ಎಂಕ್ಲೆಗೊಂಜಿ ದೇವತಾ ಸ್ವರೂಪ ಬಂಡದ ದಾಯಪಂಡ ನಮಕ್ ದೇವರ ಕಣ್ಣಿಗೆ ತೋಚಿರು ಆಂಡಲ್ ನಮ್ಮ ಪ್ರಕೃತಿ ರೂಪವಾದ ಆರಾಧನೆ ಅಂತಂಡ ಐಟ ನಮಕ್ ಸಮೃದ್ಧಿ ಆಂಚಿನ ಜೀವನ ಬೋಡ ಆಂಚಿನ ಮಾತ ವಸ್ತುವಿನ ಪ್ರಕೃತಿ ರೂಪಣ ಇಂಕ್ಲೆ ಪ್ರಾಪ್ತಿ ಆಪಂಡಿಗೆ ನಮ್ಮ ಏತು ಬೆಂದಲ ನಮ್ಮ ಜೀವನ ಬಂದಿದ್ದನ ಐಟ್ ನಮಗೆ ಧನಧಾನ್ಯಾದಿನ ಮಾತ ಇಂಗ್ಲ ಪ್ರಾಪ್ತಿ ಆಂಡ ಮಾತ್ರ ಇಂಗ್ಲೆ ಅವು ಮಾತ ಅನುಭವಿಸರಿ ತಿನಿಯರ ಮಾತ ಆಪಂಡಿಗೆ ದಾಯಪಂಡ ಇಂಗ್ಲೆ ಕಾಸು ಮಾತ ಇತರ ಇಂಗ್ಲೆ ಬಂಜಿ ಅಂಚಾದ ನಮ್ಮ ಸಮೃದ್ಧಿ ವಾಂಚಿತನ ಈ ಕೃಷಿ ಅಭಿವೃದ್ಧಿ ಆವಡನ್ನಾನ ನಾಗಾರಾಧನೆ ಮಾಡ್ಕೊಂಡು ಬಂದ ಯಾಕಂದ್ರೆ ನಾಗಾರಾಧೀರನ್ನ ಆರಾಧನೆ ಅಂತಂಡ ಐಟು ಗುಳೆ ಅಂಚನೆ ನಮ್ಮ ಕಾಲ ಪಟ್ಟಿತರ ಮಾತರೀತಿದ ವರ್ಷಾವಡು ಇಂಚಿತನ ಧನಧಾನ್ಯನ ಮಾತ ಪ್ರಾಪ್ತಿ ಪಟ್ಟಿತರ ಶಕ್ತಿ ಆ ನಾಗದೇವರಿಗೆ ಆರನ ಮಾತ ನಮ್ಮ ಆರಾಧನೆ ಮಾಡ್ತದ ನಮ್ಮ ಅನಾದಿ ಗಿರಿಯಾಕಲ ಮಾತ ಒಂದು ಕಟ್ಟಡ ಮಾಡ್ತದ ಈ ಪ್ರಕಾರವಾದ ನಮ್ಮ ಆ ಶುಕ್ರವಾರದ ಪೂಜೆ ಅಂಚನೆ ಆ ಶ್ರಾವಣ ಮಾಸದ ಶುಕ್ರಗಳಿಗೆ ನಾಗಾರಾಧನೆ ಮಾತ ನಮ್ಮ ಕುಟುಂಬದ ಸೇರಿದಂದು ಆ ದೇವತಾ ಸನ್ನಿಧಾನ ನಮ್ಮ ತಂದಿರ ಪುರಸ್ಕರವಾಂಚಿತನ ಆ ಪ್ರಸನ್ನ ಪೂಜೆನೆಂಕಲ್ ಮಲ್ತದ ಅದರ ಮಾತ ದೇವರು ಸ್ವೀಕಾರ ಮಾಡ್ಬೋದು ಭಕ್ತಿಯನ್ನ ಮಾತ ಕಷ್ಟನು ದುಃಖ ದುಃಖನ ಮಾತ ದೂರ ಮಾಡ್ಕೊಂಡು ನಮ್ಮ ಮನುಷ್ಯರಿಗೆ ಸಹಜವಾದ ಎಂಚ ರಾತ್ರಿ ಬಗ್ಗೆಯಲ್ಲಿ ಬರ್ಪಣ ಬೇರೆ ಪ್ರಕಾರವಾದ ಕಷ್ಟ ನಷ್ಟ ದುಃಖ ದುಃಖನ ಮಾತ ಬರ್ಪಣಿಗೆ ಅಂಚಾದಾಗ ನಮ್ಮ ಆ ಸಂದರ್ಭಗಳು ದೇವತಾರಾಧನೆ ಮಲ್ಕೊಂಡು ಬಂದಿದ್ದ ಶಾಸ್ತ್ರದಲ್ಲಿ ಮಾತ ನಮ್ಮ ಇನಿ ಆ ಸನ್ನಿಧಾನಗಳು ಆ ಮತ್ತದು ಆ ಬ್ರಹ್ಮದೇವನ್ನ ವರ್ಷಂತೆ ವಾರ್ಷಿಕವಾದ ಮಲ್ಪೆ ವರ್ಧಂತಸ್ತಪಟ್ಟು ನಮ್ಮ ಮಾತ ಭಾಗವಹಿಸಿದ ಆ ದೇವತಾರಾಧನೆ ಮಲ್ಕೊಂಡು ಅವೇನ ಮಾತ ನಾವು ಇಂಥದ್ರಿಂದ ಆ ದೇವರಿಗೆ ಪಂಚಾಮೃತ ಅಭಿಷೇಕ ವಾಂಚಿತನ ಆ ಪವಮಾನ ಪುರಸ್ಕರವಾಂಚಿತ ಅಭಿಷೇಕನ ಮಂತ್ರದ ಅವೇನ ಮಾತ ದೇವರು ಸ್ವೀಕಾರ ಮಲ್ತಂದು ಅಂಚನೆ ನಿಕಲ್ನ ಉದ್ದೇಶವಾದ ಮಲ್ತಿಂತ ತಂಬೆಲ ಆರಾಧನಾ ಸೇವೆ ಅವೆಲ್ಲ ಸ್ವೀಕಾರ ಮಲ್ತಂದು ನಿಕಲೆ ವಾವಂಜ ರೀತಿಯ ಕಷ್ಟ ನಾಗದೇವರಿಗೆ ಸಂಬಂಧಪಟ್ಟಿತನ ಜಾಗಡಾವಡು ಅಂಚನೆ ವ್ಯಾವಹಾರಿಕವಾದ ತ್ವರ್ಲಯಾವಡು ಅಂಚನೆ ನಾಗನ ಆ ಸಂಚಾರ ಪಿತ್ತನ ಜಾಗಡ ಮಾತ ನಮ್ಮ ವ್ಯಾವಂಜ ರೀತಿ ವ್ಯವಹಾರ ಬರ್ತಿದ್ದನ ಅಂಚಿತನ ದೋಷ ಮಾತ ಪರಿಹಾರ ಅದು ದೇಹಕ್ಕೆ ಬರ್ಪಿಂಡಿತನ ಸಮಸ್ತ ನಮ್ಮ ಚರ್ಮ ವ್ಯಾಧುಲು ನರ ಸಂಬಂಧವಾದ ದೋಷಗಳು ಅಂಚನೆ ದೃಷ್ಟಿ ಸಂಬಂಧವಾದ ಕಣ್ಣಿಗೆ ಬರ್ಪಿಟ್ಟಿದ್ದ ದೋಷ ಅವೇ ಪ್ರಕಾರ ಸಂತಾನ ಬರ್ಪಿಟ್ಟಿದ್ದ ಮಾತ ಪರಿಹಾರ ಮಾಡಿಕೊಂಡು ಈ ಸ್ಥಳಟು ಏರ್ ಮಾತ ಭಕ್ತಿನ ಮತ್ತು ಕೈ ಮುಗಿಯವರ ಅಕ್ಲಿಯ ಮಾತ ನಾಗದೇವರ ಅನುಗ್ರಹ ಪ್ರಸಾದ ಪಡೆದು ಈ ಸ್ಥಳಟು ಪರಿಪೂರ್ಣವಾದ ನಾಗದೇವರ ಮೆರವಡು ಮತ್ತಿತರ ಭಕ್ತಿಯನ್ನ ಆ ಕಷ್ಟದ ಮಾತ ನಿವಾರಣೆ ಮಾಡಿದ್ದು ಆರೋಗ್ಯಪೂರ್ಣವಾಯಿತು ಜೀವನ ಗೋಡ ಅಂಚಿತನ ಮತ್ತು ಸಕಲ ಐಶ್ವರ್ಯಲ್ಲ ಆ ಸಂಪತ್ತನ ಮಾತ ಪ್ರಾಪ್ತಿ ಮಾಡಿಕೊಂಡು ನಮ್ಮ ಮಾತು ಉದ್ಧಾರ ಮತ್ತು ನಮ್ಮ ಕತ್ತಿತ್ತದು ಆ ನಾಗದೇವನ ಸನ್ನಿಧಾನದ ಮತ್ತೊಂದು ಪ್ರಾರ್ಥನೆ. ಓಂ ನಮಸ್ತೆ ದೇವದೇವೇಶ ನಮಸ್ತೆ ಧರಣೀಧರ ನಮಸ್ತೆ ಭೂಧರಾಯಾಧ್ಯ ನಾಗಾಧಿಪತೇ ನಮಃ ಸರ್ಪಾದಿವಾಸಿಗೆ ನಾಗರಾಜಾನ್ ಮನೋರಥ ಪ್ರಾರ್ಥನಾಂ ಸಮರ್ಪೆ ನಾಗದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ. Sa
ಶ್ರೀಮಂತ ಪ್ರಾರ್ಥನೆ ಆ ಪ್ರಕಾರ ಹಿರಿಯ ಧನ್ಯವಾದ ಭಕ್ತಿ ಶ್ರದ್ಧೆಯಿಂದ ಒಂದು ಇಡೀ ಸಕುಟುಂಬಕ್ಕೂ ಶ್ರೇಯಸ್ಸಾವಡು ಬಂಟನ ಮಾತಾಡಿದಿಲ್ಲ ಮಹತ್ವಾಕಾಂಕ್ಷೆಗಾತ್ರವಾದ ಅನನ್ಯವಾದ ಅನಾದಿರುವಂತ ಕಟ್ಟು ಈತ ದೊಡ್ಡ ಊರು ಸೇರಲು ಆ ಮರಗಡದ ಸುಬ್ರಹ್ಮಣ್ಯನ ನಿರ್ದೇಶನ ಪ್ರಕಾರ ನಿಮ್ಮೆಲ್ಲ ಕರ್ತವ್ಯವನ್ನು ಪಡೆಯಿದೆ ನಮ್ಮ ಕಾಲಾಂತರದ ವರ್ಷ ಸೇವೆ ಉತ್ಸವ ನಮಗೆ ಕಂಡು ಆ ಪ್ರಕಾರ ಪ್ರಾತಃದಾರಭ್ಯ ಮಹಾಗಣಪತಿ ಸರ್ವ ಶಕ್ತಿಲೆಯನ್ನು ಗ್ರಾಮದೇವರನ್ನು ಸೀಮೆದೇವರು ಮತ್ತು ಗುಂಬದಿ ಒಂದು ಪ್ರಾರ್ಥನೆ ಅಂತಂದು ಮಹಾಗಣಪತಿಯವರು ಗಣವನ್ನು ಪಡಿಸುವ ಒಂದು ಸ್ಥಳ ಸನ್ನಿಹಿತವಾಗಿ ನಾಗದೇವರಿಗೆ ಮಾತ ಭಗವಾನಾಭಿಷೇಕ ಪರಸ್ಪರವಾದ ಪಂಚಾಮೃತ ಪ್ರಸನ್ನ ಪೂಜೆ ತಂದು ಈ ಸ್ಥಳದ ಕಾರಣ ಪಂಚಶಕ್ತಿಗಳ ವಿಶೇಷವಾದ ಪಂಚಾಮೃತ ಪರಸ ಕಲಶಾಭಿಷೇಕ ತಂದು ಬ್ರಹ್ಮಲಿಂಗೇಶ್ವರಿಗಳ ಪಂಚವಂಶದಿ ಕಲಶಾಭಿಷೇಕ ಪರಸ್ಪರವಾದ ಪ್ರಸನ್ನ ಪೂಜೆ ತಂದು ಮಾತಾಡಿದ್ದಿಲ್ಲ ಹೂವರು ಪಡೆ ಪೂತ ಹೆಸರು ಪಂಪಾಯಂತ ಕರ್ತವ್ಯಗಳು ಅನೇಕ ಹೆಚ್ಚು ಕಡಿಮೆ ತಪ್ಪು ಅಪರಾಧ ಲೋಪದೋಷಗಳ ದೇವನಿಧಿ ಮಹಮ್ಮದ್ ಕುರಿತು ಭಕ್ತಿದಾತ್ರವಾದ ಕುಟುಂಬ ಪರವದ ಭಕ್ತಮಾನಿ ರೀತಿಯೆಂದು ಪರವರು ಪರವರ್ಗಕ್ಕೂ ಸೇರೊಂದು ಮಲ್ಪಾನ ಕರ್ತವ್ಯವನ್ನು ಪರ್ವತ ಮತ್ತೊಂದು ಸುಂದರ ಮತ್ತೊಂದು ಮಾತಾಡಿದ್ದಿಲ್ಲ ನಮ್ಮ ಮಾತಾ ಭಕ್ತಿಯನ್ನು ಅಭೀಷ್ಟು ಈಡೇರಿಸಾದರು ಕಣ್ಣು ಕೈಗಾರ ಆಯುರಾರು ಐಶ್ವರ್ಯ ಪ್ರಕಾರಗಳು ಈ ಕರ್ತವ್ಯದಾತ್ರವಾದ ಈ ವರ್ಷ ಪರ್ಯಂತ ಮಾತರಿಗಳ ಶ್ರೇಯಸ್ಸಾಧನೆಗೆ ಇನ್ನು ವಿಶೇಷವಾದ ಮೇಜ ಸಂಕ್ರಾಂತಿ ಅಂಚಿತ್ನೋಲು ಪರಾಭವ ಇದ್ದಿಂದ ಆತಂಕ ಪಂಪನ ಆ ಶಬ್ದದ ಆಚುಡಿತ್ತಿನ ಅಂಡಲ ನಮ್ಮಲ ಇಚ್ಚಿನ ದುಷ್ಟತೆ ಅಥವಾ ನಮ್ಮಂತ ಚಟುವೇಗಳು ಮಾತ ನಿವಾರಣೆ ಮತ್ತೊಂದು ಮಾತ ಆ ನಂಗೆ ಪರಕೀಯವಾಯ್ತಿನ ದಾಲ ಅಂಚಿತ್ನ ದುಷ್ಟ ಅತಿನ ನಮ್ಮ ಗ್ರಹಚಾರಲು ಅತಿನ ವಿವಿಧ ರೀತಿಯ ದುರಿತೊಲಿತನ ಏನು ಮಾತ ನಿವಾರಣೆ ಮತ್ತೊಂದು ಅನನ್ಯವಾಯ್ತಿನ ದೇವರನ್ನ ಭಕ್ತಿ ಮಲ್ಪಟ್ಟಿನ ಭಾಗ್ಯನು ದೇವರು ಒದಗಾದ ಕೊರಡು ಆತಂದೆ ಈ ಕಾಲದ ಸೇವೆ ಪರಿಪೂರ್ಣ ಅಂಡಿಗೆ ಮಿತ್ತಿಗೆ ಬೈಡಾತ್ಮ ದೀಪಾರಾಧನೆ ಅಭಿಪ್ರ ಅನ್ನದಾನ ಸತ್ಕರ್ಮ ಸಾಂಗ್ಯ ಮಲ್ಪೊಂದು ದೇವರನ್ನ ಪೂರ್ಣಾನುಗ್ರಹ ಕೃಪಾಕಟಾಕ್ಷನು ನಮ್ಗೆ ಒದಗಾದುಕೊಂಡು ಮಣ್ಣು ಬೈಯದ ಕುರಿತ ಆ ತಿರುಕಲ್ನ ವಿಶೇಷವಾದ ದೀಪಾರಾಧನೆ ಪುರಸ್ಕರವಾಯಿತು ದರ್ಶನ ಸೇವೆಲ್ಲ ಆ ದೇವರು ಒಳಗೊಂಡು ನಂಗೆ ಮಾತ್ರೆಗಳ ಆ ದೇವರನ್ನ ಸಿರಿಮುಡಿ ಗಂಧಪ್ರಸಾದ ಪಟ್ಟವಾಡು ಮಂಡದ ಭಕ್ತಿಯಿಂದ ದೇವರ ಅನುಗ್ರಹವನ್ನು ಪ್ರಾರ್ಥನೆ ಮಾಡ್ಕೊಂಡು ದೇವರ ಚರಣಾರ್ಥಿಗೆ ಗೋವಿಂದಾನಿ ಗೋವಿಂದ